ಡಾಕ್ಟರ್, ಒಳ್ಳೆ ಟ್ರೀಟ್ಮೆಂಟ್ ತಗೊಂಡು ಕಾಯಿಲೆನ ಗುಣಪಡಿಸ್ಕೊಳಂತ ಜನರು ಹಾಸ್ಪಿಟ್ಲ್ಗೆ ಬರೋದು. ಸಾವು ಯಾವಾಗ ಬರುತ್ತೆ ಅಂತ ಕೇಳಕ್ಕಲ್ಲ, ಆಗ್ಲಿಂದ ಸಾವು ಬರುತ್ತೆ ಸಾವು ಬರುತ್ತೆ ಅದಕ್ಕೆ ರೆಡಿಯಾಗಿ ಅಂತ ಹೇಳ್ತಿದ್ದೀರಲ್ಲ. ಪೇಷಂಟ್ನ ಗುಣಪಡಿಸೋಕ್ಕಾಗಲ್ಲ ಅಂದಮೇಲೆ ಇಷ್ಟೊಂದು ಹಾಸ್ಪಿಟ್ಲ್ ಯಾಕೆ? ನೀವು ಫಾರಿನ್ ಡಿಗ್ರಿ ಯಾಕೆ? ಇವ್ರ ಕ್ಯಾನ್ಸರ್ ವಾಸಿಯಾಗೋ ಹಂತ ಮೀರಿ ಬಿಟ್ಟಿದೆ. ಏನು ಡಾಕ್ಟರ್, ನೀವು ಒಂದು ಕ್ಯಾನ್ಸರ್ ಪೇಷಂಟ್ನ ಕ್ಯೂರ್ ಮಾಡೋಕ್ಕಾಗಲ್ಲ ಅಂದಮೇಲೆ ನೀವು ಯಾವ ಸಿಬ್ಬಂದಿ ಡಾಕ್ಟರ್? ದೊಡ್ಡ ಮೋಸಗಾರರು, ನಿಮ್ಮನ್ನ ದೇವರು ಅಂತ ಬರೀ ಪೂಜೆ ಮಾಡ್ತಾರೆ. ಅದು ಇಲ್ಲೇ ಹೊರಗಡೆ ಹೋಗಿದ್ವಿ. ಓ ಹೌದಾ? ಏನಾಗಿದೆಯಮ್ಮ ಇವನಿಗೆ? ಏನೂ ಇಲ್ಲಮ್ಮ, ನಾರ್ಮಲ್ ಆಗೇ ಇದ್ದಾರೆ. ಮತ್ತೆ ನೀನ್ ಯಾಕೆ ಅವನ್ ಕೈ ಹಿಡ್ಕೊಂಡಿದ್ಯಾ? ಅದು ಸುಮ್ನೆ ಹಿಡ್ಕೊಂಡಿದ್ದೆ. ಇಲ್ಲ, ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯಾ. ಇವನು ಕೈ ಹಿಡಿದ ಇಷ್ಟು ವರ್ಷಗಳಲ್ಲಿ ಇವನು ಮುಖ ಬಾಡಿರೋದನ್ನ ನೋಡ್ತಾ ಇರೋದು ಇವತ್ತೇ. ಹೇ ರಾಘವ, ಯಾಕೋ ಹೀಗಿದೆಯಾ? ಏನಾಯ್ತು? ಒಳ್ಳೆ ಗರ ಬಡದವ್ರ ತರ ನಿಂತಿದೀಯಲ್ಲ, ಮಾತಾಡೋ. ಓ ಗರ ಬರ್ತಿದೆ, ಅದನ್ನ ಜೀವ ಹೋಗಿಲ್ಲ, ನಾನಿನ್ನ ಬದುಕೇ ಇದ್ದೀನಿ. ಈ ಕಡೆ ಸಾಯಕ್ಕೂ ಆಗ್ದೆ ಆ ಕಡೆ ಬದುಕಕ್ಕೂ ಆಗ್ದೆ ಒದ್ದಾಡ್ತಿದ್ದೀನಿ. ಏ ರಾಘವ, ಯಾಕೋ ಯಾಕೋ ಹೆತ್ತ ತಾಯಿ ಮುಂದೆ ಸಾಯೋ ಮಾತಾಡ್ತೀಯಾ? ಸೂತ್ಕೊಂಡ್ ಬರೀರಿ, ಸಾವಿನ ಸುದ್ದಿ ಅಲ್ದಲೆ ಇನ್ನೇನ್ ಸಿಹಿ ಸುದ್ದಿನ ಮಾತಾಡ್ತಾರೆ? ಏ ರಾಘವ, ಯಾಕೋ ಹೀಗ್ ತಿರ್ಗಾಡ್ತಾ ಇದೀಯಾ? ನಾನ್ ಹೀಗೆ ಇರೋದು, ಹೀಗೆ ಇರ್ತೀನಿ. ಏನಿವಾಗ? ಅಯ್ಯೋ ಶ್ರೀನಿವಾಸ, ವಾಸುದೇವ, ಯಾಕಪ್ಪ ಇವ್ ಹೀಗ ಆಡ್ತಾ ಇದ್ದಾನೆ? ಎಲ್ಲೋನ್ ಶ್ರೀನಿವಾಸ, ಎಲ್ಲೋನ್ ನೀನ್ ವಾಸುದೇವ, ತೋರ್ಸವನ್ನ ಎಲ್ಲವನ್ನ ತೋರ್ಸು, ತೋರ್ಸು, ತೋರ್ಸವನ್ ಇವಾಗ. ಹೋಗಿ ಹೋಗಿ ಯಾರ ಹತ್ರ ಏನ್ ಬೇಡ್ಕೊತಿದ್ಯಾ? ದೇವ್ರ ಹತ್ರ ಬೇಡ್ಕೊಂಡ್ಬಿಡ್ರಿ, ಎಲ್ಲ ಒಳ್ಳೇದ್ ಮಾಡ್ತಾನ? ಇಲ್ಲ, ಅವ್ನು ಏನಿದೆ ಅರ್ಥ ಮಾಡ್ಕೊಂತಾನೆ. ಕಣ್ಣಿದ್ಯಾ? ಕಿವಿ ಇದೆಯಾ? ಹೋಗ್ಲಿ, ಒಳ್ಳೆ ಮನ್ಸಾದ್ರೂ ಇದೆಯಾ? ಇಲ್ಲ, ಅವನೊಂದು ಕಲ್ಲು, ದೊಡ್ಡ ಮೋಸ್ಗಾರ ಅವನು. ಅವನು ಮನುಷ್ಯರ ತರ ತಾನು ಸರಿಗಿಲ್ಲ, ಸರಿಗಿರೋದನ್ನ ನೋಡಕ್ಕೂ ಆಗಲ್ಲ. ಇನ್ನು ಅವನ ಮೋಸ ಹೋಗೋದ್ ಬೇಡ, ಇಷ್ಟು ದಿನ ಮೋಸ ಹೋಗಿ ಸಾಕು. ಮನೇಲಿರೋ ವಿಗ್ರಹ ಫೋಟೋ ತಲೆ ಬಿಸಾಕಿ. ಮಗ ನಿನ್ನೇ ಬೈತಾ ಇದ್ದಾನಲ್ಲಪ್ಪ,
ನಗು ನಗುತ್ತಾ ಇದ್ದ ನನ್ನ ಮಗರಿಗೆ ಏನಾಗಿದೆ? ಎಲ್ಲ ಸಮಸ್ಯೆಗಳು ದೂರವಾದವು ಅನ್ನೋಷ್ಟರಲ್ಲಿ ಇನ್ನೊಂದು ಸಮಸ್ಯೆ ಎದುರಾಗ್ತಾ ಇದೆ. ನಾನು ಏನು ಮಾಡಲಿ ದೇವ್ರೇ? ನೀನೇ ಕಾಪಾಡಬೇಕಪ್ಪ. ಏನಮ್ಮ, ದೇವ್ರು ಕೊಟ್ಟ ತಂಗಿ ಇಷ್ಟಿನ ಬಾಯಿ ಕೆಲಸ ಕೊಡ್ತಾ ಇದ್ದೆ, ಇವತ್ತೇನು ತಲೆ ಕೆಲಸ ಕೊಟ್ಬಿಟ್ಟಿದ್ಯಾ? ಹೌದಣ್ಣ, ಇವಾಗ ತಲೆ ಕೆಲಸ ಕೊಡೋ ಟೈಮ್ ಬಂದಿದೆ. ಅಂತದೇನಾಯ್ತಮ್ಮ? ರಾಘವ್ಗೆ ಲಕ್ಷ್ಮಿ ಕ್ಯಾನ್ಸರ್ ಇರೋ ವಿಷಯ ಗೊತ್ತಾಗಿದೆ. ಅಂದ್ರೆ ನಾವ್ ಅನ್ಕೊಂಡಿದ್ದೆಲ್ಲ ನಡೆಯೋದು ತುಂಬಾ ಹತ್ರದಲ್ಲಿದೆ. ಹತ್ರದಲ್ಲಿ ಏನೋ ಇದೆ ಅಣ್ಣ, ಆದ್ರೆ ಲಕ್ಷ್ಮಿ ಮನೆಯಲ್ಲಿ ನಾವು ಅನ್ಕೊಳ್ದೆ ಇರೋ ತರ ಘಟನೆಗಳೆಲ್ಲ ನಡೀತಾ ಇದೆ. ಅಲ್ಲಮ್ಮ, ಆ ಮನೆಯಲ್ಲಿ ಹಗಲು ರಾತ್ರಿ ನೀನೇ ಇರ್ತೀಯ, ನೀನ್ ಅನ್ಕೊಳ್ದೇ ಇರೋ ಟ್ವಿಸ್ಟ್ ನಡೆಯಕ್ಕೆ ಏನ್ ಸಾಧ್ಯ? ಸಾಧ್ಯ ಇದೆ ಅಣ್ಣ. ರಾಘವ್ ಲಕ್ಷ್ಮಿನ ಎಷ್ಟು ಪ್ರೀತಿಸ್ತಾನೆ ಅನ್ನೋದು ನನ್ಗೀಗ ಅರ್ಥ ಆಗ್ತಿದೆ. ಅಯ್ಯ, ರಾಘವ ಲಕ್ಷ್ಮಿನ ತುಂಬಾ ಪ್ರೀತಿಸ್ತಾನೆ, ಈ ವಿಷಯ ಪ್ರಪಂಚಕ್ಕೆ ಗೊತ್ತು. ಇದ್ರಲ್ಲಿ ಟ್ವಿಸ್ಟ್ ಏನಿದೆ ಅಣ್ಣ? ರಾಘವ್ ಲಕ್ಷ್ಮಿಗೆ ಕ್ಯಾನ್ಸರ್ ಇದೆ ಅನ್ನೋ ವಿಷಯನ ಅಷ್ಟು ಈಸಿಯಾಗಿ ತಗೊಂಡಿಲ್ಲ. ಅವಳಿಗೆ ಕ್ಯಾನ್ಸರ್ ಇದೆ ಅನ್ನೋ ವಿಷಯ ಗೊತ್ತಾದಾಗಿಂದ ಅವನು ಹುಚ್ಚನ್ ತರ ಆಡ್ತಿದ್ದಾನೆ. ಹೌದಾ? ಅಯ್ಯಯ್ಯ, ರಾಘವನ್ಗೆ ಈ ವಿಷಯ ಗೊತ್ತಾದ್ರೆ ಲಕ್ಷ್ಮಿಗೆ ಟ್ರೀಟ್ಮೆಂಟ್ ಕೊಡ್ಸಕ್ ಟ್ರೈ ಮಾಡ್ತಾನೆ. ಕೊನೆಗೊಂದಿನ ಲಕ್ಷ್ಮಿ ನಿನ್ ಕೈನ ರಾಘವನ್ ಕೈಲಿಟ್ಟು ಕೊಟಾಕಂತಾಳೆ ಅಂತ ನಾನ್ ಅನ್ಕೊಂಡಿದ್ರೆ ಇದೇನಮ್ಮ ಇದು, ಎಲ್ಲ ಉಲ್ಟಾ ಹೊಡಿತಾ ಇದೆ. ಹೌದಣ್ಣ, ನನ್ಗೂ ಹಾಗೆ ಅನ್ಸುತ್ತೆ. ಆದ್ರೆ ರಾಘವ್ ಈಗಿರೋ ಪರಿಸ್ಥಿತಿ ನೋಡಿದ್ರೆ ನೆಕ್ಸ್ಟ್ ಏನ್ ಪ್ಲಾನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ದಿನ ಕುಡ್ಕೊಂಡ್ ಬರ್ತಾನೆ, ಲಕ್ಷ್ಮಿ ಮಾತ್ ಕೂಡ ಕೇಳ್ತಾ ಇಲ್ಲ. ಲಕ್ಷ್ಮಿ ಮಾತು ಕೇಳ್ತಾ ಇಲ್ಲ ಅಂದ್ರೆ ಆಶ್ಚರ್ಯ. ಲಕ್ಷ್ಮಿ ಕ್ಯಾನ್ಸರ್ ಇರೋ ವಿಷಯನ ಮೊದ್ಲೇ ಹೇಳಿದ್ರೆ ಟ್ರೀಟ್ಮೆಂಟ್ ಕೊಡಿಸ್ಬೋದಿತ್ತು ಅನ್ನೋ ಸಿಟ್ಟು ರಾಘವ್ಗಿದೆ. ಈ ಹಂತದಲ್ಲಿ ಕ್ಯಾನ್ಸರ್ ಇರೋ ವಿಷಯ ಬೇರೆ ಗೊತ್ತಾಗಿದೆ, ಅವಳನ್ನ ಉಳಿಸ್ಕೊಳಕ್ ಆಗುತ್ತೋ ಇಲ್ವೋ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾನೆ. ಮಾನಸಿಕವಾಗಿ ಕುಗ್ಗೋಗಿದ್ದಾನೆ. ನನ್ಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಲೇ ಪ್ರಿಯಾ, ಕೈಯಲ್ಲಿ ಬಣ್ಣ ಇಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಹುಡುಕಾಡ್ತಾ ಇದೆಯಲ್ಲ ನೋಡು, ರಾಘವ್ ಮೇಲೆ ಮತ್ತೆ ಅವನ ಮನೆ ಮೇಲೆ ಹಿಡಿತ ಸಾಧಿಸೋದಿಕ್ಕೆ ಇದೇ ಸರಿಯಾದ ಸಮಯ. ರಾಘವನ್ಗೆ ಸಮಾಧಾನ ಹೇಳ್ತಾ ಹೇಳ್ತಾ ನೀನ್ ಅವನ್ಗೆ ಹತ್ರ ಆಗ್ಬೋದು. ರಾಘವನ್ ನಾಳಾಟ ನೋಡ್ತಾ ನೋಡ್ತಾ ಲಕ್ಷ್ಮಿಗೆ ಮನೆ ಕಡೆ ಗಮನ ಕಡಿಮೆ ಆಗುತ್ತೆ. ಆಗ ಮನೆನೂ ನಿನ್ ಕೈ ಸೇರ್ಬೋದು ಕಣೆ. ಹೌದಣ್ಣ, ನೀನ್ ಹೇಳೋ ಪಾಯಿಂಟು ಕರೆಕ್ಟ್ ಆಗಿದೆ. ಆ ಮನೆಯವರನ್ನೆಲ್ಲ ನನ್ ಕಂಟ್ರೋಲಿಗೆ ತಗೊಳ್ಳೋದಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ. ಅಣ್ಣ, ನೀನ್ ಏನೇ ಹೇಳು, ಅಪರೂಪಕ್ಕೆ ಐಡಿಯಾ ಕೊಟ್ರು, ಸೂಪರ್ ಐಡಿಯಾನೇ ಕೊಟ್ಟಿದ್ಯಾ. ನಿನ್ಗೇನೋ ಐಡಿಯಾ ಕೊಟ್ಟಿದ್ದೀನಮ್ಮ, ಆದ್ರೆ ಅಲ್ಲಿ ನನ್ ಹೆಣ ಬಿದ್ದೋಗ್ತಾ ಇದೆ. ನೀನೇನೋ ಎಲ್ಲಾರನು ಕಂಟ್ರೋಲ್ ತಗೋತಿಯ, ಆದ್ರೆ ನಿನ್ ಪಕ್ಕನೇ ಕಂಟ್ರೋಲ್ ತಗೊಳಕ್ ಆಗ್ತಿಲ್ವಲ್ಲ. ಅಣ್ಣ, ನಾವ್ ಕಷ್ಟಪಟ್ಟಿರೋದಕ್ಕೆ ಒಳ್ಳೆ ಪ್ರತಿಫಲ ಸಿಗೋ ಟೈಮ್ ಬಂದಿದೆ, ಈಗ ಯಾಕೆ ನೀನ್ ಅವನು ನೆನಪು ಮಾಡ್ಕೋತಿಯ? ಮಾತಾಡಕ್ ನಾನ್ ಇರ್ಬೇಕಲ್ಲಮ್ಮ. ತುಂಬಾ ಭಯ ಆಗ್ತಿದೆ ಪ್ರಿಯಾ, ಅದಕ್ಕೆ ಒಂದ್ ಐಡಿಯಾ ಮಾಡಿದ್ದೀನಿ. ಅವನನ್ನ ಯಾವ್ದಾದ್ರು ಒಂದ್ ಪ್ರಾಬ್ಲಮ್ ತಗಲಾಕ್ಸಿ ಅವನನ್ನ ಓಡಿಸ್ಬಿಡದ ಅಂತಿದ್ದೀನಿ. ಅಣ್ಣ, ನೀನೇನಾದ್ರೂ ಮಾಡ್ಕೋ, ನನ್ ತನಕ ಮಾತ್ರ ಆ ವಿಷಯನ ತರಬೇಡ. ನಾನು ರಾಘವ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕು. ನೀನ್ ಆ ಕಡೆ ಗಮನ ಕೊಡ್ತಾ ಇರು, ಈ ಕಡೆ ನಂದು ಅನ್ನೋದೆಲ್ಲ ಹೊರಟೋಗಿರುತ್ತೆ. ಏನೋದ್ರೆ ಏನಣ್ಣ, ದುಡ್ಡು ಬರುತ್ತಲ್ಲ, ಮತ್ತೆ ಎಲ್ಲ ತಗೋಬಹುದು. ಮಾನ ಮರ್ಯಾದೆ ದುಡ್ಡು ಕೊಟ್ರು ಸಿಗಲ್ಲಮ್ಮ. ಅಷ್ಟಕ್ಕೂ ಪ್ಲಾನ್ ಸಕ್ಸಸ್ ಆದ್ಮೇಲೆ ನೀನ್ ನನಗ್ ದುಡ್ಡು ಕೊಡ್ತೀವೋ ಇಲ್ವೋ ಅನ್ನೋದೇ ನನಗ್ ಡೌಟ್. ನಿನಗ್ ಸಹಾಯ ಮಾಡಕ್ ಹೋಗಿ ನನ್ ಫ್ಯಾಮಿಲಿನೇ ಕೈ ತಪ್ಪೋಗ್ತಾ ಇದೆ. ಸುಮ್ನಿರ್ನಾರ್ದೆ ಇರ್ವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಂಗಾಯ್ತು ನನ್ ಕತೆ. ಇದೆಲ್ಲ ಬೇಕಿತ್ತ ನನ್ಗೆ? ಅಣ್ಣ, ನೀನೀಗ ನೀರಿನ ನಡುವೆ ಇದೀಯಾ, ಈಜಲೇ ಬೇಕು. ಕೈ ಕಾಲ್ ಬಡಿಯೋದ್ ನಿಲ್ಸಿದ್ರೆ ನಿನಗೆ ಕಷ್ಟ. ನೀನ್ ನನ್ ಕೈ ಕೊಟ್ರೆ ಆ ಕಡೆ ಪ್ರಾಣ ನಷ್ಟ, ಈ ಕಡೆ ಮಾನ ನಷ್ಟ. ಈಗಾಗ್ಲೇ ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹೆದರ್ಸ್ತಾ ಇದೀಯಾ, ಭಯ ತುಂಬಾ ಜಾಸ್ತಿ ಆಗ್ತಿದೆ ಅಮ್ಮ. ಯಾಕಣ್ಣ ಹೀಗೆಲ್ಲ ಮಾತಾಡ್ತೀಯಾ? ನೀನ್ ಎಲ್ಲಿ ಹೆದ್ರುಕೊಂಡು ಕೆಲ್ಸನೆಲ್ಲ ಕೆಡಿಸ್ಬಿಡ್ತೀಯ ಅಂತ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಈ ನಿನ್ ದೇವ್ರ ಕೊಡ್ತಂಗಿನ ನಂಬು ಅಣ್ಣ. ನೀನೇನು ವರಿ ಮಾಡ್ಕೋಬೇಡ, ಹೇಗಿದ್ರು ಒಳ್ಳೆ ಐಡಿಯಾ ಕೊಟ್ಟಿದ್ಯಾ. ನಾನ್ ಹೋಗಿ ಆ ಕೆಲ್ಸ ನೋಡ್ತೀನಿ, ಬರ್ಲಾ? ಬಾಯ್. ಅಯ್ಯ, ಇವ್ಳು ಒಳ್ಳೆವಳ ಕೆಟ್ಟವಳ
ಈ ಭೂಮಿ ಮೇಲೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಒಂದು ಗೊತ್ತಾಗ್ತಾ ಇಲ್ಲ. ನನ್ನಂತ ಒಳ್ಳೆಯವನಿಗಿದ್ದ ಕಾಲ ಅಲ್ಲ. ನಿನ್ ಪಾಲ್ಗೆ ನಾನು ಮಗು ಅಲ್ವಾ, ಕೊಡು. ಯಾಕ್ರಿ ಇನ್ನು ಮಲ್ಗಿಲ್ವಾ? ಲಕ್ಷ್ಮಿ, ಯಾಕೆ ಸಡನ್ ಆಗಿದ್ದೆ? ಏನಾದ್ರು ತೊಂದರೆ ಆಗ್ತಿದ್ಯಾ? ಇಲ್ಲ ರೀ, ನಾನು ಚೆನ್ನಾಗೇ ಇದ್ದೀನಿ. ಚೆನ್ನಾಗಿದ್ಯಾ ಅಂದ್ಮೇಲೆ ಸಡನ್ ಆಗಿ ಎದ್ದು ಕೂತ್ಕೊಂಡೆ? ತಗೋ ನೀರು ಕುಡಿ, ತಗೋ ಕುಡಿ. ಬೇಡ ರೀ ಲಕ್ಷ್ಮಿ, ನಾನು ಭಯ ಪಡ್ತೀನಿ ಅಂತ ನೀನು ಮುಚ್ಚಿಬಿಡ. ನೋಡು, ನನ್ಗೆ ಗೊತ್ತು ನಿಂಗೆ ಕಷ್ಟ ಆಗ್ತೀನಿ ಅಂತ. ಬಾ, ಆಂಬ್ಯುಲೆನ್ಸ್ ಕರೆಸ್ಲ, ಡಾಕ್ಟರ್ ಹೋಗೋಣ. ರೀ, ಡಾಕ್ಟರ್ ಹತ್ರ ಹೋಗುವಂಥದ್ದು ಏನೂ ಆಗಿಲ್ಲ ರೀ. ನೀವು ನೆಮ್ಮದಿಯಿಂದ ಮಲಗಿ. ಇಷ್ಟು ದಿನ ನಾನು ಮಲಗಿದ್ದೆ, ನೀನು ಒಬ್ಬಳೇ ಎದ್ದು ಕಣ್ಣೀರಾಗ್ತಿದ್ದೆ. ಇನ್ಮೇಲೆ ನಾನು ನಿನ್ನ ಜೊತೆ ಎದ್ದಿರ್ತೀನಿ. ರೀ, ನೀವು ನಿದ್ದೆಗೆಟ್ಟು ನನ್ನ ಕಾಯುವಂಥದ್ದು ನನಗೇನೂ ಆಗಿಲ್ಲ. ನೋಡಿ, ನನಗೇನಾದರೂ ಆದರೆ ನಾನೇ ಎಬ್ಬಿಸ್ತೀನಿ. ಈಗ ಮಲಗ್ರಿ. ನಂಗೆ ಗೊತ್ತು, ನಾನು ಸಂತ ಅನ್ಭವಿಸ್ತೀನಿ ಅಂತ ನೀನು ಕ್ಯಾನ್ಸರ್ ವಿಷಯನ ಹೇಳಿರಲಿಲ್ಲ. ಮತ್ತೆ ಸ್ವಲ್ಪ ನೋವಾದ್ರೂ ನನಗೆ ಹೇಳ್ತೀಯಾ? ಲಕ್ಷ್ಮಿ, ಈ ಟೈಮಲ್ಲಿ ಸ್ವಲ್ಪನೂ ಸುಸ್ತಾಗಬಾರ್ದು. ಬಾ, ಹಾಸ್ಪಿಟ್ಲಿಗೆ ಹೋಗೋಣ. ರೀ, ನನಗೇನೂ ಆಗಿಲ್ಲ. ನೋಡಿ, ನಾನು ನಗ್ನಗ್ತಾನೇ ಇದ್ದೀನಿ. ಹಾಂ, ನಗ್ನಗ್ತಾನೆ ಇರ್ತೀಯ. ಈ ನಿನ್ನ ಗಂಡ ಮಕ್ಕಳನ್ನ ಬಿಟ್ಟೋಗ್ಬೇಕು ಅಂತ ಗೊತ್ತಿದ್ರು ನಗ್ನಗ್ತಾನೆ ಇರ್ತೀಯ ಅಲ್ವಾ? ಒಳಗಡೆ ದುಃಖ, ಹೊರಗಡೆ ನಗು. ನಾನು ಈ ನಗು ನಂಬಲ್ಲ. ರೀ, ನಿಮ್ಮ ಈ ಪ್ರೀತಿ ನನ್ನ ಜೊತೆಗಿರುವಾಗ ನನಗೇನಾದರೂ ಆಗಕ್ಕೆ ಸಾಧ್ಯನಾ? ನಾನು ನಿನ್ನ ಜೊತೆಗಿದ್ರೆ ಏನೂ ಆಗಲ್ವಾ ಲಕ್ಷ್ಮಿ? ರೀ ರೀ, ನೀವು ಹೀಗೆ ನಿದ್ದೆಗಿಟ್ಟು ಆರೋಗ್ಯ ಹಾಳು ಮಾಡಿಕೊಂಡ್ರೆ ನನ್ನ ಯಾರು ನೋಡ್ಕೋತಾರೆ? ನನ್ನನ್ನು ಯಾರು ನೋಡ್ಕೋತಾರೆ ಲಕ್ಷ್ಮಿ? ನೀನು ಇಲ್ದರೆ ಒಂದು ಕನ್ನಡಕ ಕೂಡ ಸರಿ ಹಾಕೊಳಕ್ಕೆ ಬರಲ್ಲ ನನಗೆ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ನನ್ನ ಕಣ್ಮುಂದೆ ಇರಬೇಕು ಅಂತ ಬಯಸೋರು ನಾನು. ಹೇಳು, ನನ್ನನ್ನು ಯಾರು ನೋಡ್ಕೋತಾರೆ? ಸಾಯಿನಾಥ ನೋಡ್ಕೋತಾನೆ. ನನಗೆ ಸಾವು ಬರ್ತಾ ಇದೆ ಅನ್ನೋದಕ್ಕೆ ನನಗೆ ಭಯ ಆಗ್ತಾ ಇಲ್ಲ. ಆದರೆ ನೀವು ಈಗ ಕಂಗಾಲಾಗ್ತಿರೋದು ನೋಡಿ ನನಗೆ ಭಯ ಆಗ್ತಾ ಇದೆ. ದಯವಿಟ್ಟು ರೀ, ನೆಮ್ಮದಿಯಿಂದ ಮಲ್ಗಿ. ಲಕ್ಷ್ಮಿ, ನೀನು ಈ ಸ್ಥಿತಿಲಿರುವಾಗ ನಾನು ಹೇಗೆ ನೆಮ್ಮದಿಗೆ ಮಲ್ಕೊಳ್ಳಿ ಹೇಳು? ಇಲ್ಲ, ನನ್ನಿಂದ ದೂರ ಆಗಬಾರ್ದು. ನಾನು ದೂರ ಆಗಿಬಿಡಲ್ಲ. ನೀನು ನೆಮ್ಮದಿಯಾಗಿ ಮಲ್ಕೊ. Thank you.
ಲಕ್ಷ್ಮಿ, ಲಂಡನ್ ಅಲ್ಲಿ ಫ್ರೆಂಡ್ ಇದ್ದಾರೆ, ಅವನ ಜೊತೆ ಮಾತಾಡಿದ್ದೀನಿ. ಅವ್ನು ಹೇಳ್ತಿದ್ದ ಪ್ರಪಂಚದಲ್ಲೇ ಕ್ಯಾನ್ಸರ್ಗೆ ಬೆಸ್ಟ್ ಟ್ರೀಟ್ಮೆಂಟ್ ಅಲ್ಲಿ ಸಿಗುತ್ತಂತೆ. ಅಲ್ಲಿ ಯಾರೋ ಫೇಮಸ್ ಡಾಕ್ಟರ್ ಹತ್ರ ಮಾತಾಡಿ ಎಲ್ಲ ಅರೇಂಜ್ ಮಾಡ್ತಾರಂತೆ. ಇನ್ನೊಂದು ವಾರದಲ್ಲಿ ವೀಸಾ ರೆಡಿ ಆಗುತ್ತೆ, ಹೊರಡಕ್ಕೆ ರೆಡಿ ಆಗೋ. ನಿನ್ನ ಹತ್ರ ರಿಪೋರ್ಟ್ಸ್ ಇದೆಯಲ್ಲ, ಅದೆಲ್ಲ ಎತ್ತಿಟ್ಕೋ. ಒಂದು ಬಿಡದಿದ್ದಂಗೆ ನೀನನ್ನ ನಾನು ಉಳಿಸ್ಕೊಂತೀನಿ ಲಕ್ಷ್ಮಿ. ಯಾವುದೇ ಕಾರಣಕ್ಕೂ ನೀನು ಕಳ್ಕೊಳಲ್ಲ. ನೀನು ತಲೆ ಕೆಡಿಸ್ಕೋಬೇಡ. ರೀ, ಏನ್ ಹೇಳ್ತಾ ಇದ್ದೀರಾ? ಟ್ರೀಟ್ಮೆಂಟ್ಗೆ ಲಂಡನ್ಗೆ ಹೋಗೋದು ಅಂದ್ರೆ ಏನ್ ಇಲ್ಲೇ ಪಕ್ಕದ ಮನೆಗೆ ಹೋದಾಗ ಅನ್ಕೊಂಡ್ರ? ನಿನಗೇನು ಮನೆ ಚಿಂತೆ ತಾನೆ, ಎಲ್ಲ ಪ್ರಿಯ ನೋಡ್ಕೋತಾಳೆ. ಹಾಗಲ್ಲ ರೀ, ಏನಾದ್ರೂ ಪ್ರಯೋಜನ ಇದ್ರೆ ಹೋಗ್ಬೋದು. ಏನು ಪ್ರಯೋಜನನೇ ಇಲ್ಲ ಅಂದ್ರೆ ಸುಮ್ನೆ ಯಾಕೆ? ಸುಮ್ನೆ ಅಲ್ಲ ಲಕ್ಷ್ಮಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ನೀನ್ ಕಾಪಾಡ್ಕೋಬೇಕು, ಅದಕ್ಕೆ ಹೋಗೋಣ ಅಂತ ಹೇಳಿದ್ದು. ನಿಮ್ಗೂ ಗೊತ್ತು, ಒಬ್ರಲ್ಲ ಮೂರ್ನಾಲ್ಕು ಒಳ್ಳೆ ಡಾಕ್ಟರ್ನ ಕೇಳಾಯ್ತು. ಅವರೆಲ್ಲ ಒಂದೇ ತಾನೇ ಹೇಳಿದ್ದು, ಎಲ್ಲಿ ಹೋದ್ರು ಈ ಕಾಯಿಲೆನ ವಾಸಿ ಮಾಡಕ್ ಆಗಲ್ಲ ಅಂತ. ಸುಮ್ನೆ ನಿಮ್ ನೆಮ್ಮದಿನ ಹಾಳ್ ಮಾಡ್ಕೋಬೇಡಿ. ನಿನ್ನ ಹೀಗೆ ನೋಡ್ಕೊಂಡು ನಿಮ್ದೇಗಿರೋಕ್ ಆಗಲ್ಲ. ನೀನ್ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡದ್ ಬಿಟ್ಟು ಸುಮ್ನೆ ಕೂತ್ಕೊಳ್ಳ. ಏನಾದ್ರೂ ಸರಿ, ನೀನ್ ಉಳಿಸ್ಕೊಂಡೆ ಉಳಿಸ್ಕೊತೀನಿ, ಅದಕ್ಕೆ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ. ನನ್ನ ಆಸ್ತಿ ಪಾಸ್ತಿ ಮಾಡಾದ್ರೂ ಸರಿ, ನಿಮ್ಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಸೇ ಕೊಡಿಸ್ತೀನಿ ಲಕ್ಷ್ಮಿ. ನೋಡಿ ನೋಡಿ, ಇದೇ ಕಾರಣಕ್ಕೆ ನಾನು ನಿಮ್ಗೆ ಕ್ಯಾನ್ಸರ್ ಇರೋ ವಿಷಯನ ಹೇಳಿರ್ಲಿಲ್ಲ. ಬೇಜಾರು ಮಾಡ್ಕೊಂಡು ಏನೋ ಒಂದ್ ಟೆನ್ಷನ್ ಅಲ್ಲಿ ಏನಾದ್ರೂ ಒಂದ್ ನಿರ್ಧಾರ ತಗೊಂಡ್ಬಿಡ್ತೀರಾ, ಅದಕ್ಕೆ ಇಷ್ಟ ದಿನ ನಾನು ಸುಮ್ನೆ ಇದ್ದಿದ್ದು. ನೋಡು, ಹೀಗೇಳಿ ಮತ್ತೆ ಕೋಪ ಬರ್ಸ್ಬೇಡ. ನೀನ್ ಸಹ ನೀನೆ ಸಮಸ್ಯೆ ಆಗ್ಬಿಟ್ಟಿದೆ. ನನಗ್ ಬೇಜಾರಾಗುತ್ತೆ ಅಂತ ಸಹಿಸ್ಕೊಂಡೆ, ಈಗ ಕಾಯಿಲೆ ಕೈ ಮೀರಿ ಹೋಗಿದೆ. ಪರಿಸ್ಥಿತಿ ಅರ್ಥ ಮಾಡ್ಕೋ ಲಕ್ಷ್ಮಿ. ರೀ, ನೀವು ಕೇವಲ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ್ರೆ ಆಗಲ್ಲ, ಮಕ್ಕಳು ಅಮ್ಮ ಅವ್ರ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು ಅಲ್ವಾ? ನಾನ್ ನಿಮ್ಗೇನಂದಿದ್ದೆ, ಈ ಸಮಸ್ಯೆನ ನಾವಿಬ್ರೆ ಎದುರಿಸೋಣ ಅಂತ ತಾನೆ. ಆದ್ರೆ ನೀವೀಗ ಏನ್ ಮಾಡ್ತಾ ಇದ್ದೀರಾ? ಆಕಾಶನೇ ತಲೆ ಮೇಲೆ ಬಿದ್ದವ್ರ ತರ ಆಡಿ ಈ ಕಾಯಿಲೆ ವಿಷಯ ಅಮ್ಮ ಮಕ್ಕಳಿಗೆಲ್ಲ ಗೊತ್ತಾಗೋ ರೀತಿಯಲ್ಲಿ ನಡ್ಕೋತಾ ಇದ್ದೀರಾ. ಲಕ್ಷ್ಮಿ, ಇಂತ ಸೂಕ್ಷ್ಮದ ವಿಷಯಗಳು ನಂಗೆ ಅರ್ಥ ಆಗಲ್ಲ. ಟೈಮ್ ಇಲ್ಲ, ನೀನ್ ಉಳಿಸ್ಕೋಬೇಕು. ಇವೆರಡೇ ನನ್ಗೆ ಅರ್ಥ ಆಗ್ತಿರೋದು. ಈಗ ಕ್ಯಾನ್ಸರ್ ಅಷ್ಟೇ ಅಲ್ಲ, ನಿಮ್ ಪ್ರೀತಿ ಕೂಡ ನನ್ ಕಷ್ಟ ಕೊಡ್ತಾ ಇದೆ. ನಾನು ಇನ್ ಬದುಕಿರೋದು ಸ್ವಲ್ಪ ದಿನ ರೀ, ಇರುವಷ್ಟು ದಿನ ನಿಮ್ ಜೊತೆ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು. ನನಗೆ ಈ ತರದ್ದು ಕಾಯಿಲೆ ಇದೆ ಅನ್ನೋದೇ ನೆನಪಿಗೆ ಬರಬಾರ್ದು. ಹಾಗೆ ದಿನ ನಾನು ಕಳಿಬೇಕು, ಅದೇ ನನ್ನ ಕೊನೆ ಹಸೆ ರೀ. ಸಂತೋಷದಿಂದ ಒಟ್ಟಿಗೆ ಇರೋಣ ಅಂತಾನೆ ಟ್ರೀಟ್ಮೆಂಟ್ ಹೋಗೋಣ ಅಂತ ಹೇಳಿದ್ದು. ಎಲ್ಲ ವಾಸಿ ಆಗುತ್ತೆ ಲಕ್ಷ್ಮಿ, ನಾವು ಮತ್ತೆ ಮೊದಲಿನ ಥರ ಇರ್ತೀವಿ. ನೋಡು, ಟ್ರೀಟ್ಮೆಂಟ್ ತಗೊಳ್ದಲೆ ಸಹಾಯ ಮಾತಾಡ್ತೀಯ. ನೋಡು, ಇನ್ನೊಂದು ಮಾತು ಆಡ್ಬೇಡ, ನಾವು ಮುಂದಿನ ವಾರ ಲಂಡನ್ ಹೋಗ್ತಿದ್ದೀವಿ ಅಷ್ಟೇ. ರೀ, ತಾಳ್ಮೆ ಕಳ್ಕೋಬೇಡಿ. ಕೇವಲ ನನ್ನ ಬಗ್ಗೆ ಅಲ್ಲ, ಬೇರೆಯವ್ರ ಬಗ್ಗೆನೂ ಯೋಚನೆ ಮಾಡ್ಬೇಕಾಗತ್ತೆ. ನಾವು ಲಂಡನ್ನು ಅಲ್ಲಿ ಇಲ್ಲಿ ಅಂತ ಹೋದ್ರೆ ಮಕ್ಕಳಿಗೆ ಅಮ್ಮನಿಗೆ ನನ್ನ ವಿಷಯ ಗೊತ್ತಾಗಲ್ವಾ? ಅವ್ರಿಗೆಲ್ಲ ಗೊತ್ತಾಗಬಾರ್ದು ಅಂತ ತಾನೆ ನಾನು ನಿಮ್ಮ ಹತ್ರ ಹೇಳಿದ್ದು. ಈಗ ನೀವು ನನ್ನ ಕಾಪಾಡ್ಬೇಕನ್ನೋ ಆತರದಲ್ಲಿ ಏನೂ ಮಾಡಕ್ ಹೊರಟಿದ್ದೀರಾ? ನನ್ಗೆ ಯಾವ ಡಾಕ್ಟರ್ ಬೇಡ, ಯಾವ ಲಂಡನ್ನು ಬೇಡ. ಓ, ನೀನ್ ದೊಡ್ಡ ಡಾಕ್ಟರ್, ಎಲ್ಲ ನೀನೇ ಡಿಸೈಡ್ ಮಾಡ್ಕೊಂಬಿಡು. ಲಕ್ಷ್ಮಿ, ಸುಮ್ನೆ ಹಠ ಮಾಡಬೇಡ. ಹೇಳಿದ್ನಲ್ಲ, ಹೋಗೋ ಜೀವ, ಅದಕ್ಕೆ ಹಣ ಸಮಯ ಎರಡೂ ವ್ಯರ್ಥ ಮಾಡಬೇಡಿ. ಅದ್ರ ಬದಲು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿ. ಅಂದ್ರೆ ನಿನ್ನ ಮಾತಿನ ಅರ್ಥ ಏನು? ನಿನಗೆ ಸಾವು ಬಂದು ಬೇಗ ಸತ್ತೋಗ್ಬೇಕು, ನಿನ್ನ ನೆನೆಸ್ಕೊಂಡು ನಾವು ಸಾಯ್ತಾ ಬದುಕಬೇಕು, ಅದೇನಾ ನಿನ್ನಿಷ್ಟ? ನಿನಗೆ ಏನಿಷ್ಟನೋ ಅದನ್ನ ಮಾಡ್ಕೋ, ಆಯ್ತಾ?